पिया। इंपॉर्टेंट बेरे येनु अल्ला अंश अदु काडल्ली नन गेट बित्तल्ल अदु ईगलू इदेया इल्ला पिया विशारिका होरटु होदलु हागे नन्न दैविकळु पिया वापस बंदलु विशारिका आगि नानु निनगे तुंबा तोंदरे कोट्टे अल्ल अंश आ शक्तिगळ नशे विचित्रवागित्तु नन्न मेले ननगे कंट्रोल इरलिल्ल नान निज हेळ्तिदिनि ननगे एनागित्तु गोत्तिल्ल नान याक हागेल्ल माड्दे ऐ एम रियली सारी अंश ನಿನ್ ಸಾರಿ ಹೇಳೋ ಅವಶ್ಯಕತೆ ಏನು ಇಲ್ಲ ವಿಷಾರಿಕ ಶಕ್ತಿಯಿಂದ ನಾವೆಲ್ಲ ಅಪಾಯದಲ್ಲಿ ಇರೋ ಹಾಗಾಯ್ತು ಆದರೆ ನಿನ್ ದೈವಿಕ ಶಕ್ತಿಗಳು ನಮ್ಮನ್ನ ಈ ಅಪಾಯದಿಂದ ಕಾಪಾಡಿದ್ವು ಅನಿಶ್ ವಿಷಾರಿಕ ಏನೋ ಹೋದ್ಲು ಆದರೆ ಮೋಹನ ದೈವಿಕ ಶಕ್ತಿ ಕೂಡ ಮೋಹನ ಎಲ್ಲಿದ್ದಾಳೆ ಅವಳು ಹೋಗ್ಬಿಟ್ಳು ಅಂಶ್ ಪಿಯಾ ಕೆಳಗೆ ಬೀಳುವಾಗ ನೀನು ಅವಳನ್ನ ಕಾಪಾಡೋದಕ್ಕೆ ಹೋದ್ಯಲ್ಲ ಆಗ್ಲೇ ಇಲ್ಲಿಂದ ಹೋಗ್ಬಿಟ್ಳು ಅವಳು ಹೌದು ಅಂಶ್ ನಮ್ಮ ಎಲ್ಲರ ಗಮನ ನಿಮ್ಮಿಬ್ಬರ ಮೇಲಿತ್ತು ಆ ಅವಕಾಶನ ಉಪಯೋಗಿಸಿಕೊಂಡು ಮೋಹನ ಓಡೋಗಿದ್ದಾಳೆ ಪರವಾಗಿಲ್ಲ ನಿಶಾಂತ್ ಅವರೇ ನನಗನ್ಸುತ್ತೆ ಅವಳಿಂದ ಹೋಗಿದ್ ಒಳ್ಳೇದಾಯ್ತು ಅಂತ ಆದ್ರೆ ಅವಳು ಖಂಡಿತ ವಾಪಸ್ ಬರ್ತಾಳೆ ಈ ಸಲ ನಾವು ಅವಳಿಗೆ ಏನೆಲ್ಲ ಮಾಡಿದೀವೋ ಅದರ ಸೇಡ್ ತೀರಿಸ್ಕೊಳ್ಳದೆ ಅವಳು ಸುಮ್ಮನೆ ಅಂತೂ ಕೂರೋಳೆ ಅಲ್ಲ ಇನ್ನೊಂದು ಭವಿಷ್ಯವಾಣಿ ಈ ಸಲ ನಕ್ಷತ್ರದಲ್ಲಿ ಏನು ಬರ್ತಿದೆ ಆದಷ್ಟು ಬೇಗ ನಾನು ಏಕಾಯಿನಿಯಾಗಿ ಉಳಿಯೋದಿಲ್ವಾ ಯಾರೋ ಬರ್ತಾರೆ ನನ್ನಿಂದ ಏಕಾಯಿನಿ ಹಕ್ಕನ್ನ ಕಿತ್ಕೊಳ್ಳೋದಿಕ್ಕೆ ಆದ್ರೆ ನಾನೇನಾದ್ರೂ ಅವರನ್ನ ಸೋಲಿಸಿದ್ರೆ ಆಗ ಶಾಶ್ವತವಾಗಿ ಏಕಾಯಿನಿ ಆಗ್ಬಿಡ್ತೀನಿ ಎಲ್ರಿಗಿಂತ ಶಕ್ತಿಶಾಲಿ ಏಕಾಯಿನಿ ಒಂದ್ ವೇಳೆ ನಾನೇನಾದ್ರೂ ಸೋತ್ರೆ ಆಗ ಇದು ನನ್ನ ಮತ್ತೆ ಏಕಾಯಿನಿ ಅಂತ್ಯವಾಗುತ್ತೆ ಓ ಗಾಡ್ ಆ ವಿಷಾರಿಕ ಕಾರಣದಿಂದ ಮೋಹಿನಿ ರಹಸ್ಯ ಈಗಾಗಿದೆ ನಾನು ಮೋಹನ್ ಆಳ ಮುಂದಿನ ಪ್ಲಾನ್ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಮೊದಲು ಈ ಮೋಹಿನಿ ರಹಸ್ಯನ ಸರಿ ಮಾಡಬೇಕು
ಮೋಹಿನಿ ರಹಸ್ಯದ ಪೇಜ್ಗಳು ಇಷ್ಟು ಬಿಸಿ ಹಾಕಿದೆ. ನಕ್ಷತ್ರದ ನಡುವಳಿಕೆ ಬದಲಾಗಿದೆ. ಇದರರ್ಥ ಏನೋ ದೊಡ್ಡದಾಗೋದ್ರಲ್ಲಿದೆ. ಹಲೋ ಪಂಡಿತ್ರೆ, ನನಗೆ ನಿಮ್ಮ ಸಹಾಯ ಬೇಕಾಗಿದೆ. ಅನ್ಶ್, ಏನಾಯ್ತು? ಇಷ್ಟೊತ್ತಲ್ಲಿ ಇಲ್ಲಿ ಯಾಕೆ ನಿಂತಿದ್ಯಾ? ಅದು ನನಗೆ ನಿದ್ದೆ ಬರ್ತಿರ್ಲಿಲ್ಲ. ನಿದ್ದೆ ಯಾಕೆ ಬರ್ತಿಲ್ಲ? ಯಾವ್ದಾದ್ರೂ ವಿಷಯದ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಇಲ್ಲ ಇಲ್ಲ, ಹಾಗೆಲ್ಲ ಏನೂ ಇಲ್ಲ. ಏನೂ ಇಲ್ಲ ಅಂದ್ರೆ ನನ್ನ ನೋಡಿ ಯಾಕೆ ಮಾತಾಡ್ತಿಲ್ಲ? ಏನು ಅಂತ ಹೇಳು ಪ್ಲೀಸ್. ನಾನು ಮೋಹನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಎಷ್ಟು ಕೋಪದಲ್ಲಿದ್ಲು ಅವಳು, ಆಮೇಲೆ ನೋಡು ನಿನ್ನ ಅಲ್ಲಿಂದ ಎತ್ತು ಬಿಸಾಕಿದ್ಲು. ನನ್ನನ್ನಲ್ಲ ಅಂಶ್, ವಿಷಾರಿಕನ್ನ. ಒಂದ್ ವೇಳೆ ನಿನ್ಗೇನಾದ್ರೂ ಆಗಿದ್ದಿದ್ರೆ ನಾನು ನನ್ನ ಪಿಯನ ಕಳ್ಕೊಂಡ್ ಬಿಡ್ತಾ ಇದ್ದೆ. ನೀನ್ ಈ ವಿಷಯಕ್ಕೆ ಸ್ಟ್ರೆಸ್ ಮಾಡ್ಕೋತಿದ್ಯಾ? ಆದ್ರೆ ಅದ ಆಗ್ಲಿಲ್ವಲ್ಲ. ಇಲ್ಲ, ಏನಾಗ್ಬೋದಿತ್ತು ಅನ್ನೋದನ್ನ ನೆನೆಸ್ಕೊಂಡು ನನಗ್ ತುಂಬಾ ಸ್ಟ್ರೆಸ್ ಆಗ್ತಾ ಇದೆ. ಅಂದ್ರೆ ಪಿಯಾ, ನಾವು ಪ್ರತಿ ಸಲ ಮೋಹನ ಇಂದ ತಪ್ಪಿಸ್ಕೊಳ್ತಾ ಇರೋದಕ್ಕೆ ನಮ್ಮ ಹಣೆ ಬರ ಚೆನ್ನಾಗಿದೆ. ಆದ್ರೆ ಪ್ರತಿ ಸಲ ಹೀಗಾಗೋದಿಲ್ಲ. ಮೋಹನ ತನ್ನ ಸೇಡನ್ ತೀರಿಸ್ಕೊಳಕ್ ಬಂದೇ ಬರ್ತಾಳೆ. ಆದ್ರೆ ಒಂದ್ ವಿಷಯ ಅಂತೂ ಗೊತ್ತಿಲ್ಲ, ಈ ಸಲ ಅವಳು ಎಲ್ಲಿ ಹೇಗೆ ಯಾವ ತರ ದಾಳಿ ಮಾಡ್ತಾಳೆ ಅಂತ, ಅಥವಾ ನಾವು ಅದರಿಂದ ತಪ್ಪಿಸ್ಕೋತೀವೋ ಇಲ್ವೋ ಗೊತ್ತಿಲ್ಲ. ನೀನ್ ಸರಿಯಾಗಿ ಹೇಳ್ತಿದ್ಯಾ ಅಂಶ್, ಮೋಹನ ಖಂಡಿತ ವಾಪಸ್ ಬರ್ತಾಳೆ. ಅವಳು ಭಯದಿಂದ ನಾವು ಬದುಕೋದನ್ನೇ ಬಿಡಕ್ಕಾಗತ್ತಾ? ನಾಳೆ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಾವ್ ಇವತ್ತನ್ನ ಮರೀತಾ ಇದೀವಿ. ನೋಡು, ಈ ಸ್ಟ್ರೆಸ್ ಅಲ್ಲಿ ನೀನ್ ಮರ್ತ ಹೋಗಿದ್ಯಾ. ನಾಳೆ ನಿನ್ನ ಬರ್ಡೇ ಅಂತ ಅಮ್ಮ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಎಲ್ರು ಎಷ್ಟೇ ಎಕ್ಸೈಟೆಡ್ ಆಗಿದ್ದಾರೆ, ಮುಖ್ಯವಾಗಿ ಆದಿ ಮತ್ತೆ ಪರಿ. ಆದ್ರೆ ಅವ್ರು ನಿನ್ನ ಈ ಸ್ಥಿತಿಲಿ ನೋಡಿದ್ರೆ ಆಗ ಅವ್ರ ಮೂಡು ಆಫ್ ಆಗುತ್ತಲ್ವಾ? ನನಗ್ ಗೊತ್ತಿದೆ ಪಿಯಾ, ಆದ್ರೆ ನಾನು ಏನ್ ಮಾಡ್ಲಿ? ಸ್ಟ್ರೆಸ್ ತಗೋಬೇಡ, ನಿದ್ದೆ ಮಾಡು. ನಾಳೆ ಎದ್ದೇಳುವಾಗ ನಿನ್ ಮೈಂಡ್ ಫ್ರೆಶ್ ಆಗಿರುತ್ತೆ. ನಡಿ. ಪಾತಾಳ ನದಿನ ದಾಟಿ ಇಲ್ಲಿಗೆ ಬರೋ ಅಂತ ಕೆಲ್ಸ ಏನು ಬಂದಿತ್ತು ನಿನಗೆ? ನೀನಂತೂ ನಿಮ್ಮ ಅಮ್ಮನ ಜ್ಞಾಪಿಸ್ಕೊಂಡು ಅವಳು ಚೆನ್ನಾಗಿದ್ದಾಳೋ ಇಲ್ವೋ ಅಂತ ಕೇಳೋದಕ್ಕೆ ಇಲ್ಲಿಗೆ ಬಂದಿರೋದಿಲ್ಲ. ನಿನಗ್ ಚೆನ್ನಾಗ್ ಗೊತ್ತು ನಾನು ಏನಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತ. ನೀನ್ ಇಲ್ಲಿಗೆ ಬಂದಿಲ್ಲ ಮೋಹನ, ನಿನ್ನ ಭಯ ಇಲ್ಲಿಗೆ ಎಳ್ಕೊಂಡ್ ಬಂದಿದೆ ನಿನ್ನ. ಹಾ, ಯಾರಿಂದನೋ ನನಗ ಅಪಾಯ ಇದೆ. ನನ್ನಿಂದ ಏಕಾಯಿನಿಯ ಹಕ್ಕನ್ನ ಕಿತ್ಕೋತಾ ಇದ್ದಾರೆ. ಆ ಅಪಾಯದಿಂದ ಪಾರಾಗೋದಕ್ಕೆ ನೀವ್ ನನಗೆ ಸಹಾಯ ಮಾಡ್ಬೇಕು. ಹಾಗಾದ್ರೆ ನೀನ್ ನನ್ನ ಹತ್ರ ಸಹಾಯ ಕೇಳಕ್ ಬಂದಿದ್ಯಾ? ನಾನ್ ನಿನಗ್ ಸಹಾಯ ಮಾಡ್ತೀನಿ ಅಂತ ಯಾರ್ ನಿನ್ನ ಹತ್ರ ಹೇಳಿದ್ದು? ಹಾಗಾದ್ರೆ ನನಗೆ ಇಷ್ಟಾದ್ರೂ ಹೇಳಿ, ಅದ್ ಯಾರು, ಯಾರಿಂದ ನನಗ್ ಅಪಾಯ ಆಗೋದು ಅನ್ನೋದು? ಯಾಕ್ ಹೇಳ್ಬೇಕ್ ನಾನು? ಯಾಕಂದ್ರೆ ನಾನ್ ನಿಮ್ ಮಗಳು. ನೀನು ನನ್ನ ಮಗಳು ಅಂತ ಪ್ರತಿ ಸಲನು ನನಗೆ ಚುಚ್ಚುತ್ತಾ ಇರತ್ತೆ. ಹಾಗಾದ್ರೆ ನೀವ್ ನನಗೆ ಸಹಾಯ ಮಾಡೋದಿಲ್ವಾ? ಖಂಡಿತ ಮಾಡಲ್ಲ. ನನ್ನ ಮೇಲೆ ಅಷ್ಟೊಂದ್ ದ್ವೇಷನ ನಿಮ್ಗೆ? ನಾನ್ ಸಾಯೋದನ್ನ ನೋಡೋ ಆಸೆನಾ? ನನಗ್ ಸಹಾಯ ಮಾಡೋದಿಲ್ಲ ಅಲ್ವಾ? ಯಾಕ್ ನಿನಗ್ ಸಹಾಯ ಮಾಡ್ಬೇಕು? ನಿನ್ ನನಗೋಸ್ಕರ ಏನ್ ಮಾಡಿದ್ಯಾ? ಪ್ರತಿ ಸಲನು ನನಗೆ ದುಃಖನೆ ಕೊಟ್ಟಿದ್ಯಾ, ಕೋಪ ಬರ್ಸಿದ್ಯಾ? ನಿನ್ನ ನೀನು ತುಂಬಾ ದೊಡ್ಡ ಮೋಹಿನಿ ಅನ್ಕೊಂಡಿದ್ಯಾ ಅಲ್ವಾ? ನಿನ್ನ ಈ ಪ್ರಶ್ನೆಗೆ ಉತ್ತರನು ನೀನೇ ಹುಡುಕೋ. ಸರಿ, ಹಾಗಾದ್ರೆ ನೀವ್ ನನಗ್ ಸಹಾಯ ಮಾಡಿಲ್ಲ ಅಂದ್ರೆ ನನಗೂ ಬೇಡ. ಆದ್ರೆ ಒಂದ್ ವಿಷಯ ತಿಳ್ಕೊಳ್ಳಿ, ನೀವ್ ನನಗ್ ಸಹಾಯ ಮಾಡದೇ ಇದ್ರೆ ಬೇರೆ ಯಾರಾದ್ರೂ ನನಗ್ ಸಹಾಯ ಮಾಡ್ತಾರೆ. ನನ್ನ ಪ್ರಶ್ನೆಗೆ ಉತ್ತರ ಬೇರೆ ಕಡೆನೆ ಸಿಗತ್ತೀಗ. ಉತ್ತರ ನದಿ ಬಗ್ಗೆ ಮಾತಾಡ್ತಾ ಇರೋದು ಒಳ್ಳೇದೇ ಆಯ್ತು, ಆದ್ರೆ ನನ್ ಮಾತ್ ಕೇಳು. ಉತ್ತರ ನದಿ ಕೇವಲ ನನ್ನ ಪ್ರಶ್ನೆಗೆ ಮಾತ್ರ ಉತ್ತರ ಕೊಡೋದು. ಪ್ರಯತ್ನ ಪಡಬೇಕು ಅಂತಿದ್ರೆ ಖಂಡಿತ ಹೋಗು, ಪ್ರಯತ್ನ ಪಡು. ಇಲ್ಲಿಂದ ಹೊರಟೋಗು, ನನ್ ಕಣ್ ಮುಂದೆ ನಿಂತ್ಕೋಬೇಡ, ಹೊರಟೋಗು ಇಲ್ಲಿಂದ. ನಾನ್ ಹಾಗೆ ಮಾಡಬಾರ್ದು ಅಂತಾನೆ ಇದ್ದೆ, ಆದ್ರೆ ನೀವ್ ನನಗೆ ಬೇರೆ ಯಾವ ದಾರಿನೂ ಉಳಿಸಿಲ್ಲ. ನೀವೇ ಹೇಳಿದ್ರಲ್ಲ ಉತ್ತರ ನದಿ ನಿಮಗ್ ಮಾತ್ರ ಉತ್ತರ ಕೊಡುತ್ತೆ ಅಂತ. ಅದಕ್ಕೆ ಬಲವಂತವಾಗಿ ನಿಮ್ಮನ್ನ ಉತ್ತರ ನದಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ಕಾರಣಕ್ಕೆ ನಾನ್ ನಿನ್ನ ದ್ವೇಷಿಸ್ತೀನಿ. ನೀನ್ ಯಾರಿಗೂ ಸ್ವಂತ ಆಗೋದಕ್ಕಾಗಲ್ಲ, ನಿನ್ನ ತಾಯಿಗೂ ಕೂಡ. ಹಾ, ಸರಿಯಾಗಿ ಹೇಳಿದ್ರೆ ನೀವು. ನಾನ್ ಯಾರಿಗೂ ಹತ್ರ ಆಗೋದಿಲ್ಲ, ನಾನು ನಮ್ಮೋರನ್ನೇ ಬಿಡೋದಿಲ್ಲ.
ಅಂದ್ಮೇಲೆ ನನ್ನ ವೈರಿಗಳನ್ನ ಹೇಗ್ ಬಿಡ್ಲಿ? ನಾನು ನೋಡ್ತೀನಿ ಯಾರ್ ನನ್ನಿಂದ ಏಕಾಯಿನಿ ಹಕ್ಕನ್ನ ಕಿತ್ಕೋತಾರೆ ಅಂತ. ಅಂಶ್, ಪಿಯಾ, ಶೇಖರ್ ಅವರೇ, ಆದಿ, ಪರಿ, ಅವಿನಾಶ್ ಎಲ್ಲ ಎಲ್ಲಿದ್ದೀರಾ? ಏನಾಯ್ತು? ನೋಡ್ ಚಿತಾಲಿ, ಯಾರು ಕಾಣ್ತಾನೆ ಇಲ್ಲ. ಎಲ್ಲಿ ಹೋದ್ರು ಇವರೆಲ್ಲ? ಇನ್ನು ಬರ್ಲಿಲ್ಲ. ಇಲ್ಲ, ಅವಿನಾಶ್ ನಾನು ಅವಾಗ್ಲೇ ಹೇಳಿದ್ನಲ್ಲ ರೆಡಿಯಾಗಿ ಕೆಳಗಡೆ ಬಂದ್ಬಿಡಿ ಅಂತ. ಇನ್ನೂ ಯಾಕೆ ಬರ್ಲಿಲ್ಲ ಇವರು? ಹೇಳಿಲ್ಲ, ವಾರ್ನಿಂಗ್ ಮಾಡಿದ್ಲು ಅದಕ್ಕೆ. 5 ನಿಮಿಷದಲ್ಲಿ ನಾನು ರೆಡಿ ಆಗ್ಲಿಲ್ಲ ಅಂದ್ರೆ ಆಗ ವೇದಶ್ರೀ ಅದಕ್ಕೆ ಕೋಪ ಮಾಡ್ಕೋತಾರೆ ಅಂತ. ಅಯ್ಯೋ ದೇವ್ರೇ, ನಾನ್ ಹಾಗೆ ಯಾವಾಗ ಹೇಳಿದ್ದೆ? ಹಾ ಹೇಳು, ಯಾವಾಗ ಹೇಳಿದ್ರು? ಅಯ್ಯೋ ನಾನೇನಾದ್ರು ಹಾಗೆ ಹೇಳಿರ್ಲಿಲ್ಲ ಅಂದ್ರೆ ಇವ್ರು ರೆಡಿ ಆಗಕ್ಕಿನ್ನ ಎಷ್ಟೋ ತಗೊಳ್ತಾ ಇದ್ರು ಏನೋ. ಈಗ ಟೈಮ್ ಕರೆಕ್ಟ್ ಆಗಿ ಬಂದ್ರಲ್ಲ. ಸರಿಯಪ್ಪ, ಯಾಕಿಷ್ಟೊಂದು ಅವಸರ? ಯಾಕಿಷ್ಟು ಕಡಿಬಿಡಿ. ಬಿಡಿ, ಯಾಕ್ ಬಿಟ್ಬಿಡ್ಬೇಕು? ಇವತ್ ಬರ್ತಡೇ ಪಾರ್ಟಿ ಅಲ್ವಾ? ಚೇತಲಿ, ಬಿಡಿ ಅಲ್ಲ, ಗಡಿಬಿಡಿ. ಯಾಕಿಷ್ಟು ಗಡಿಬಿಡಿ ಅಂತ? ಗಡಿಬಿಡಿ ಹೌದಲ್ವಾ, ಇವತ್ ನಮ್ಮನೇಲಿ ಪೂಜೆ ಇದೆ, ಅಷ್ಟೊಂದ್ ಅರ್ಜೆಂಟ್ ಮಾಡ್ಲೇಬೇಕಲ್ಲ. ನೀವೇನು ಅಂದ್ರೆ ನನ್ ಮೇಲೆ ಅತ್ತಿಗೆ ಮೇಲೆ ಎಲ್ಲ ಬಿಟ್ಟು ಆರಾಮಾಗಿರ್ತೀರಾ? ಸರಿ ಹೇಳು, ಏನ್ ಮಾಡ್ಬೇಕು? ಎಲ್ಲದಕ್ಕಿಂತ ಮೊದ್ಲು ಪಂಡಿತ್ರಿಗೆ ಫೋನ್ ಮಾಡ್ಬೇಕು. ಫೋನ್ ಮಾಡಾಯ್ತು, ಪಂಡಿತರು ಬರ್ತಾ ಇದಾರೆ, ಮುಂದೆ ಹೇಳಿ. ಮತ್ತೆ ಪೂಜೆಗೂ ತಂದಾಯ್ತು. ಈ ಅಂಶ್ ಮತ್ತೆ ಪಿಯಾ ಎಲ್ಲಿ ಹೋದ್ರು? ಇಷ್ಟೊತ್ತಾದ್ರೂ ರೆಡಿ ಆಗಿ ಬಂದಿಲ್ಲ? ಬಂದ್ವಿ ಅಮ್ಮ, ಬಂದ್ರಲ್ಲ. ಚೆನ್ನಾಗಿರಪ್ಪ, ಹುಟ್ಟುಹಬ್ಬದ ಶುಭಾಶಯಗಳು. ಹ್ಯಾಪಿ ಬರ್ತ್ಡೇ ಅಂಶ್. ಥ್ಯಾಂಕ್ ಯು. ಅರೆ ರೀ, ಪಂಡಿತರು ಬಂದ್ರು. ನೀವು ಹೋಗಿ ಪಂಡಿತರನ್ನ ಬರ್ಮಾಡ್ಕೊಡಿ, ಅಷ್ಟ್ರಲ್ಲಿ ನಾವು ಬೇರೆ ಕೆಲಸನೆಲ್ಲ ನೋಡ್ಕೊಳ್ತೀವಿ. ನಡಿ ಚೇತಾಳಿ, ಒಂದ್ ನಿಮಿಷ. ಪಿಯಾ, ಆದಿ ಪರಿ ಎಲ್ಲಿದ್ದಾರೆ? ನಾನು ಅವ್ರನ್ನ ಎಬ್ಬಿಸ್ದೆ, ಅವ್ರು ಮತ್ತೆ ನಿದ್ದೆ ಮಾಡಿರ್ತಾರೆ. ನಾನು ಅವ್ರನ್ನ ಕರ್ಕೊಂಡು ಬರ್ತೀನಿ. ಎಲ್ಲ ರೆಡಿ ಇದೆ ಅಲ್ವಾ? ಹಾ, ಎಲ್ಲ ರೆಡಿ ಇದೆ. ಗುಡ್. ಪಪ್ಪ ಏನಾದ್ರೂ ನಮ್ ಸರ್ಪ್ರೈಸ್ ನೋಡಿದ್ರೆ ಖುಷಿ ಆಗ್ಬಿಡ್ತಾರೆ. ಪಕ್ಕ ಅಲ್ವಾ ಕಂದ? ನೋಡು, ನಿನ್ನೆಯಿಂದ ಅಪ್ಪನ ಮೂಡು ಸರಿಯಾಗಿಲ್ಲ. ನಾವು ಅವ್ರ ಮೂಡ್ ನ ಸರಿ ಮಾಡ್ಬೇಕು, ಮತ್ತೆ ಅವ್ರ ಬರ್ಡೇನ ಸ್ಪೆಷಲ್ ಮಾಡ್ಬೇಕು. ಡೋಂಟ್ ವರಿ ಮಮ್ಮ, ಎಲ್ಲ ಅಂಡರ್ ಕಂಟ್ರೋಲ್ ಅಲ್ಲೇ ಇದೆ. ಐ ಯು ಶೋರ್? ನಿಮ್ಗೆ ನನ್ ಸಹಾಯ ಚೂರು ಬೇಕಾಗಿಲ್ವಾ? ಹಾ ಹಾ, ಪಕ್ಕ ಮಮ್ಮ. ನೀವೇನು ಟೆನ್ಷನ್ ತಗೊಳ್ದೆ ಫ್ರೀ ಆಗ್ಬಿಡಿ. ಲೆಟ್ಸ್ ಗೋ ಮಮ್ಮ, ನಾವು ಪಪ್ಪನ್ ಬರ್ಡೇ ಪೂಜಾನ ಮಿಸ್ ಮಾಡಬಾರ್ದು. ಬನ್ನಿ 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 ಹೋಗೋಣ. ಏನ್ ಮಾಡ್ತಾ ಇದ್ದೀರಾ? ರೆಡಿ ಆಗ್ತಿದ್ದೀನಿ. ಡ್ಯಾಡ್ ರೆಡಿ ಆಗಿರೋಕ್ ಹೇಳಿದ್ದಾರೆ. ರೆಡಿನಾ? ಏನ್ ವಿಷಯಕ್ಕೆ ರೆಡಿ? ಗೊತ್ತಿಲ್ಲ ನೂತನ್, ಡ್ಯಾಡ್ ಹೇಳಿದ್ದಾರೆ ಅಂದ್ಮೇಲೆ ರೆಡಿ ಆಗ್ಬೇಕಲ್ವಾ? ಹೌದು, ಡ್ಯಾಡ್ ಹೇಳಿದ್ದಾರೆ ಅಂದ್ಮೇಲೆ ರೆಡಿ ಆಗ್ಲೇಬೇಕು. ಆದ್ರೆ ನಾನು ನಿಮ್ಗೆ ಏನೋ ಹೇಳಿದ್ದೆ ಅವತ್ತು ರೆಸ್ಟೋರೆಂಟ್ ಅಲ್ಲಿ, ಆದ್ರೆ ನೀವು ಅದಕ್ಕೇನು ಉತ್ತರನೇ ಕೊಟ್ಟಿಲ್ಲ. ಉತ್ತರನ ಯಾವ್ದಕ್ಕೆ ಉತ್ತರ ಕೊಡ್ಬೇಕು? ಅಲ್ಲ, ನಾನ್ ನಿಮ್ ಹತ್ರ ನನ್ನ ಮನ್ಸಿನ ಮಾತನ್ನ ಹೇಳಿದ್ದೆ. ಆದ್ರೆ ಅಂದ್ರೆ ನಿಮ್ ಮನ್ಸಲ್ಲ ಏನ್ ಫೀಲಿಂಗ್ ಇದೆ ಅಂತ ನನಗೂ ಗೊತ್ತಾಗ್ಬೇಕಲ್ವಾ? ಹೌದಾ, ನಿನಗೇನನ್ಸುತ್ತೋ ಅದನ್ನ ನೀನ್ ಹೇಳ್ಬಿಟ್ಟೆ. ಆದ್ರೆ ನೀನ್ ನನ್ನನ್ನೇನಾದ್ರೂ ಕೇಳಿದ್ಯಾ, ನನಗೇನ್ ಫೀಲಿಂಗ್ಸ್ ಇದೆ ಅಂತ? ಅಯ್ಯೋ, ಅದ್ರಲ್ಲೇನಿದೆ, ಈಗ್ಲೇ ಕೇಳ್ಬಿಡ್ತೀನಿ. ಹೇಳಿ ನನ್ನ ಬಗ್ಗೆ ನಿಮ್ಗೆ ಏನ್ ಫೀಲಿಂಗ್ ಇದೆ ನೋಡಿ. ನಾನಂತೂ ನಿಮ್ ಜೊತೆ ಇಡೀ ಜೀವನ ಕಳೆಯೋದಕ್ಕೆ ರೆಡಿ ಆಗಿದ್ದೀನಿ. ಈಗ ಬರೀ ಇದನ್ನ ಹೇಳಿ, ನಿಮಗಿಷ್ಟ ಏನು ಅಂತ? ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ನಿಮಗ್ ಗೊತ್ತಾಗಿಲ್ಲ ಅಂದ್ರೆ ಇನ್ಯಾರ ಗೊತ್ತಾಗುತ್ತೆ? ಈಗ ನೀನ್ ಹೇಳಿದ್ದಲ್ಲ ಸತ್ಯ ಅಂತ ನಾನು ಹೇಗ್ ನಂಬ್ಲಿ? ನಿನ್ಗೆ ಜಲಸಿ ಆಗಿ ಹೀಗ್ ಹೇಳಿರ್ಬೋದು ಅಲ್ವಾ ನೀನು? ನೀನ್ ಎಷ್ಟು ದೊಡ್ಡ ಇಡಿಯಟ್ ಅಂತಂದ್ರೆ, ನಿನ್ ಮಾತನ್ನ ಸೀರಿಯಸ್ ಆಗಿ ತಗೊಂಡ್ರೆ ನನ್ನ ನಾನೇ ತಮಾಷೆ ಮಾಡ್ಕೊಂಡ ಹಾಗೆ. ಮತ್ತೆ ನಿನ್ ಜೊತೆ ಇಡೀ ಜೀವನ ಅಂದ್ರೆ ನನ್ ಮೆಂಟಲ್ ಬ್ಯಾಲೆನ್ಸ್ ಅಂದ್ರೆ ಇದ್ರ ಅರ್ಥ ನಿಮ್ ಕಡೆಯಿಂದ ನೋ ಅಂತ? ಯೋಚನೆ ಮಾಡಿ ಹೇಳ್ತೀನಿ. ಪಕ್ಕ ಪಕ್ಕ ಇದ್ರ ಬಗ್ಗೆ ಯೋಚನೆ ಮಾಡಿ ಹೇಳ್ತೀರಾ? ಸರಿ, ಚೆನ್ನಾಗಿ ಯೋಚನೆ ಮಾಡಿ, ತುಂಬಾ ಕಾನ್ಸಂಟ್ರೇಷನ್ ಇಟ್ಟು ಯೋಚನೆ ಮಾಡಿ, ಆರಾಮಾಗಿ ಫೋಕಸ್ ಮಾಡಿ ಯೋಚನೆ ಮಾಡಿ. ಯಾಕಂದ್ರೆ ನಾನು ಡಫ್ಲಿನ ನನ್ನ ತಾಯಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ನಾನ್ ಕರ್ಕೊಂಡು ಬರ್ತೀನಿ, ನೀವ್ ಯೋಚನೆ ಮಾಡಿ ಅಷ್ಟೊತ್ತಿಗೆ ರೆಡಿಯಾಗಿ. ನೂತನ್ ಯೋಚನೆ ಮಾಡಕ್ಕೆ ಸಮಯ ಬೇಕು. ಹೌದೌದು, ಯೋಚನೆ ಮಾಡಕ್ಕೇನು ಟೈಮ್ ಬೇಕು? ಕೊಡ್ತಾ ಇದ್ದೀನಲ್ಲ ನಿಮ್ಗೆ, 1 ಗಂಟೆ ಇದೆ ನಿಮ್ ಹತ್ರ. 60 ನಿಮಿಷ, 60 ನಿಮಿಷದಲ್ಲಿ ಪ್ರಪಂಚ ಎಲ್ಲಿಂದ ಎಲ್ಲೋ ಹೋಗ್ಬಿಡುತ್ತೆ, ನಿಮಗ್ ಯೋಚನೆ ಮಾಡಕ್ ಆಗಲ್ವಾ?
ನಾನ್ ಹೀಗ್ ಹೋಗಿ ಹಾಕ್ ಬರ್ತೀನಿ. ಓಕೆ, ಇಲ್ಲಿ ನೋಡಿ, ಯೋಚನೆ ಮಾಡಿ, ಟೈಮ್ ವೇಸ್ಟ್ ಮಾಡಬೇಡಿ. ಓಕೆ, ಹೇ ಉತ್ತರ ನದಿಯೇ, ನಾನ್ ನಿನ್ನ ಹತ್ರ ಏನೋ ಕೇಳ್ಬೇಕು ಅಂತ ಬಂದಿದ್ದೀನಿ. ನನಗೆ ನನ್ನ ಪ್ರಶ್ನೆಗೆ ಉತ್ತರ ಬೇಕು. ನಾನ್ ಯಾರು ಅಂತ ನಿನಗೆ ಗೊತ್ತಾ? ಸರಿಯಾದ ಉತ್ತರ. ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ದೇಶಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕ ಪರ್ದಿನಿ ಶೈಲ ಸುತೆ. ನಾನು ಯಾರ ಮಗಳು ಅಂತ ನಿನಗೆ ಗೊತ್ತಿದ್ಯಾ? ಈ ಉತ್ತರನು ಸರಿಯಾಗೇ ಇದೆ. ಈಗ ನನ್ನ ಕೊನೆ ಪ್ರಶ್ನೆ, ಅದಕ್ಕೆ ನಾನು ಇಲ್ಲಿಗೆ ಬಂದಿರೋದು. ಯಾರವರು? ಯಾರ್ ನನ್ನಿಂದ ಏಕಾಯಿನಿ ಹಕ್ಕನ್ನ ಕಿತ್ಕೋತಾ ಇದ್ದಾರೆ? ತಗೊಳ್ಳಿ ಪಂಡಿತ್ರೆ, ನೀವೆಲ್ಲರೂ ಕುಂಡಲಿನ ಕೇಳಿದ್ರಲ್ವಾ? ನಾನಿದನ್ನ ನೋಡಿ ವಾಪಸ್ ಕೊಡ್ತೀನಿ. ಆದ್ರೆ ಪಂಡಿತ್ರೆ, ಇದ್ದಕ್ಕಿದ್ದಾಗೆ ನೀವು ಈ ಕುಂಡಲಿನಲ್ಲಿ ಏನ್ ನೋಡ್ಬೇಕಿತ್ತು? ನನಗೆ ನಿಮ್ ಸಹಾಯ ಬೇಕಾಗಿದೆ. ಸರಿ ಹೇಳಿ ನಿಶಾಂತ್ ಅವರೆ, ಏನ್ ಸಹಾಯ ಮಾಡ್ಲಿ ನಾನು? ಪಂಡಿತ್ರೆ, ಗ್ರಹಗಳು ಬದಲಾಗಿದೆ, ಅದಕ್ಕೆ ನನಗೆ ಪಿಯಾ ಮತ್ತೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ಜನ್ಮ ಕುಂಡ್ಲಿ ಬೇಕಾಗಿದೆ. ನನಗೆ ಗೊತ್ತಾಗಬೇಕು ಅದು, ಅವ್ರಿಗೇನಾದ್ರು ತೊಂದರೆ ಇದೆಯೋ ಇಲ್ಲೋ ಅಂತ. ಸರಿ ನಿಶಾಂತ್ ಅವರೆ, ನಾನು ವೈದ್ಯಶಿರುವರಿಂದ ಎಲ್ಲಾ ಕುಂಡ್ಲಿಗಳನ್ನ ತಂದು ಕೊಡ್ತೀನಿ. ಹೇಗೋ ನಾಳೆ ನಾನು ಅವ್ರ ಮನೆಗೆ ಪೂಜೆಗೆ ಹೋಗ್ತಾ ಇದ್ದೀನಿ. ಆದ್ರೆ ಪಂಡಿತ್ರೆ, ಅವ್ರು ಯಾರಿಗೂ ಗೊತ್ತಾಗ್ಬಾರ್ದು ನಾನು ಈ ಜನ್ಮ ಕುಂಡ್ಲಿ ಕೇಳಿದೀನಿ ಅಂತ. ಅವ್ರು ಸುಮ್ನೆ ಗಾಬರಿ ಆಗೋದು ನನಗಿಷ್ಟ ಇಲ್ಲ. ಹಾಗೇನಾದ್ರು ಗಾಬರಿ ಆಗುವಂತ ವಿಷಯ ಇದ್ರೆ ನಾನೇ ಖುದ್ದಾಗಿ ಅವ್ರಿಗೆ ತಿಳಿಸ್ತೀನಿ. ನೀವು ಚಿಂತೆ ಮಾಡಬೇಡಿ, ತುಂಬಾ ದಿನದಿಂದ ನಿಮ್ಮೆಲ್ಲರೂ ಕುಂಡ್ಲಿಗಳನ್ನ ನೋಡಿಲ್ವಲ್ಲ, ಅದಕ್ಕೆ ಹಾಗೆ ನಿಮ್ಮಲ್ಲಿ ಯಾರಿಗಾದ್ರೂ ಗ್ರಹಣದ ಪ್ರಭಾವ ಇದೆಯಾ ಅಂತ ನೋಡ್ಬೇಕು. ಹೋಗ್ಬಲ್ಲ? ನಮಸ್ತೆ. ಈ ಲೈಟ್ಸ್ ಇದಕ್ಕಿದ್ದಾಗ ಏನಾಯ್ತು, ಏನಾಯ್ತು ಅಂತ ಹೋಗಿ ನೋಡ್ತೇನೆ. ಬನ್ನಿ, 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 ಬನ್
ಎಲ್ಲಾನು ಮರ್ತು ನಿನ್ ಹ್ಯಾಪಿ ಬರ್ಡೇನ ಇನ್ನೂ ಹ್ಯಾಪಿ ಮಾಡ್ತೀವಿ. ಥ್ಯಾಂಕ್ ಯು. ವೆಲ್ ಡನ್ ಮಕ್ಕಳ. ನೋಡಿದ್ರ ಮಮ್ಮ, ನಾವು ಪಪ್ಪನ್ ಸರ್ಪ್ರೈಸ್ ಬರ್ಡೇ ಪ್ಲಾನ್ ಅಲ್ಲಿ ಏನು ಎಡ್ವರ್ಟ್ ಮಾಡಿಲ್ಲ. ನೀವು ಸುಮ್ ಸುಮ್ನೆ ಟೆನ್ಷನ್ ತಗೋತಿದ್ರಿ. ಹಲೋ ಬರ್ಡೇ ಬಾಯ್, ಕೇಕ್ ಕಟ್ ಮಾಡಿ. ಹ್ಯಾಪಿ ನನಗ್ ತಿನ್ಸೋದಿಲ್ವಾ?